सप्तास्वरतमहारूढं प्रचण्डकशपाध्वजं श्वेतपद्मधरं देवं तं सूर्यं प्रणमाम्यहं तं सूर्यं प्रणमाम्यहम्। ಹರಿಯಲಾರದ ಘೋರ ಸಂದೇಹದಾಗ್ನಿಯ ಮುಳುಗಿದೆ, ಹರಿಯಲಾರದ ಘೋರ ಸಂದೇಹದಾಗ್ನಿಯ ಮುಳುಗಿದೆ, ಅನದಿ ಮೂಡಿದ ಅಂಧಕಾರವ ನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ, ಹರಿಯಲಾರದ ಘೋರ ಸಂದೇಹ. ಅಂದು ಬಾಂಧವರೆಂಬ ಪಾದಕ್ಕೆ ಸಿಲುಕಿ ನೊಂದೆನು ಇಂದು ತಾಪದೆ. ಹೇ ಭಾಸ್ಕರ, ಬಂಧು ಬಾಂಧವರೆಂಬ ಪಾದಕ್ಕೆ ಸಿಲುಕಿ ನೊಂದೆನು ಇಂದು ತಾಪ ನೀಗಿಸೋ ಗೋದನೆಯ ಗೈಯದೆ, ನೀಗಿಸೋ ಗೋದನೆಯ ಗೈಯದೆ ಶಾಂತಿ ನೀಡೋ ಶ್ಯಾಮಲಾಂಗ, ಹರಿಯಲಾರದ ಘೋರ ಹರಿಯಲಾರದ ಘೋರ ಸಂದೇಹ. ಭಾಸ್ಕರ ಭಾಸ್ಕರ ಭಾಸ್ಕರ, ಓಂ ಸೂರ್ಯದೇವಾಯ ನಮಃ, ಓಂ ಸೂರ್ಯದೇವಾಯ ನಮಃ. ಕರ್ಣ, ಮಗು ಕರ್ಣ, ಯಾರು? ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ನೀನ್ಯಾರು ತಾಯಿ? ನೀನು ಸರ್ವಸಾಕ್ಷಿಯಾಗಿ ಪೂಜಿಸುತ್ತಿರುವ ಆ ಸೂರ್ಯದೇವನ ಜ್ವಲಂತತ್ವವೇನು? ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಗಳನ್ನು ಕುಂತಿ ಎಂದು ಕರೆಯುವರು. ಕುಂತಿ ಅರ್ಜುನನ ತಾಯಿ, ನನ್ನ ಎತ್ತ ತಾಯಿ. ಅಮ್ಮ, ಇದೋ ವಂದಿಸುವೆನು ತಾಯಿ. ಬಹುದಿನದ ಬಯಗೆ ಫಲಿಸಿತಮ್ಮ, ಬಯಸಿದ ದರುಜನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಜನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ, ಕರುಣೆಯ ತೋರದೆ ವರನ ಪೊರೆದೆ, ಕರುಣೆಯ ತೋರದೆ ವರನ ಪೊರೆದೆ, ಎಂದಿಗೆ ಈ ಋಣವ ಎಂದಿಗೆ ಈ ಋಣವ ತೀರಿಸಲೇನ, ಜನಿಸಿದ ಮರುಕ್ಷಣವೇ ಜಲಗೆ ತೆರೆಯಂತೆ ಅಮ್ಮ, ಜನಿಸಿದ ಮರುಕ್ಷಣವೇ ಜಲಗೆ ತೆರೆಯಂತೆ
ಮಾಡಿದ ಅಪರಾಧ ಏನೊಂದು ತಾಯಿ ಅಕ್ಷಮವೆನಿಸಿ ಜೀವವನ್ನುಳಿದೆ. ಅಕ್ಷಮ್ಯವೆನಿಸಿ ಜೀವವ ತೊರೆದೆ. ಮಗನೆಂಬ ಮಮಕಾರ ಬೇಕಿಲ್ಲವೇ ತಾಯೇ ಅಮ್ಮ. ಮಗನೆಂಬ ಮಮಕಾರ ಬೇಕಿಲ್ಲವೇ ತಾಯೇ. ಮಗನೆಂಬ ಮಮಕಾರ ಬೇಕಿಲ್ಲವೇ ತಾಯೇ. ಐವರ ಮಾತೆ ನಿನಗಿರುವುದೇ ಕೊರತೆ. ಐವರ ಮಾತೆ ನಿನಗಿರುವುದೇ ಕೊರತೆ. ನಿನಗ ಬಯಕೆ ಫಲಿಸಿತಮ್ಮ. ಬಯಸಿದ ಜನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ ಫಲಿಸಿತಮ್ಮ ಫಲಿಸಿತಮ್ಮ. ಕೀರ್ತಿಶಾಲಿಯಾಗು ಪುತ್ರ, ಕೀರ್ತಿಶಾಲಿಯಾಗು. ಎಂತಹ ಕೀರ್ತಿಯಮ್ಮ ನನ್ನದು. ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾ ಮಾಡಿದ ಅಪರಾಧವೇನು ತಾಯಿ? ಕರ್ಣ, ಅಮ್ಮ, ಅಲ್ಲಿರುವ ಜಲಚರವು ಪ್ರಾಣಿಗಳು ಸಹ ಈ ಪಾಪಿಯ ದೇಹವನ್ನು ತಿನ್ನದೆ ಹಾಗೆ ಬಿಟ್ಟು ಬಿಟ್ಟವಲ್ಲಮ್ಮ. ಕಾಡಿನಲ್ಲಿರುವ ಕ್ರೂರ ಮೃಗಗಳು ಸಹ ತಮ್ಮ ಮರಿಗಳನ್ನು ಎಷ್ಟೋ ಮಮತೆಯಿಂದ ಸಾಕಿ ಸಲಹುವವು. ಹೀಗಿರುವಾಗ ನನ್ನನ್ನು ಚೂತ, ನೀಚ, ಹೀನ ಕುಲದವನೆಂದು ಎಲ್ಲರೂ ನನ್ನನ್ನು ಹೀಯಾಳಿಸುತ್ತಿರುವಾಗ ನಿನ್ನದೊಂದೇ ಒಂದು ಮಾತಿನಿಂದ ಪರಿಹರಿಸಬಹುದಿತ್ತು. ಹೇಕಮ್ಮ ಸುಮ್ಮನಾದೆ? ಹೋಗಲಿ ಬಿಡು. ನೀನು ನನ್ನ ಎತ್ತ ತಾಯಿ, ನೀನು ದೈವಕ್ಕೆ ಸಮಾನಳು. ನಿನ್ನನ್ನು ದ್ವೇಷಿಸಿದರೆ ಪರಮ ಪಾಪಿಯಾಗುವೆನಮ್ಮ. ಇಷ್ಟು ದಿನದ ಮೇಲಾದರೂ ಮಗನೆಂಬ ನೆನಪು ಬಂದಿತಲ್ಲ, ಕರುಣೆ ತೋರಿದೆಯಲ್ಲ. ಈ ನಿನ್ನ ಉಪಕಾರ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ? ಕುಮಾರ,
ಮೊದಲೇ ನೊಂದು ಹೋಗಿರೋ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಇರಿತಿರುವುದು. ಇದುವರೆಗೂ ನೀನು ಜೀವಿಸಿರುವ ವಿಚಾರವೇ ನನಗೆ ತಿಳಿದಿರಲಿಲ್ಲ. ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ನಿನ್ನ ವೃತ್ತಾಂತವನ್ನು ಕೇಳಿ ನಿನ್ನನ್ನು ನೋಡಲೆಂದು ಓಡೋಡಿ ಬಂದನು. ಕುಮಾರ, ಬಾಲ್ಯದಲ್ಲಿ ನಿನ್ನ ವಿಚಾರವಾಗಿ ನಾನು ಮಾಡಿದ ಅಪರಾಧದಿಂದ ಅದೆಷ್ಟು ಕಷ್ಟಪಟ್ಟೆ. ಅದಕ್ಕೆಲ್ಲ ಪಾಪಿಯಾದ ನಾನೇ ಕಾರಣಳು. ನನ್ನನ್ನು ಕ್ಷಮಿಸು ಕರ್ಣ, ನನ್ನನ್ನು ಕ್ಷಮಿಸು. ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ. ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ಮಾಡುವೆ ತಾಯಿ? ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವರಲ್ಲೇ ಆ ಪಾಂಡವರು ಸುಕೃತಶಾಲಿಗಳು. ಕುಮಾರ, ಈ ಪಾಪಿಯಾದ ನನಗೆ ಎಲ್ಲಿಂದ ಬರಬೇಕು ತಾಯಿ? ಕುಮಾರ, ಆದದ್ದು ಆಗಿ ಹೋಯಿತು. ಈಗಲೂ ನನ್ನೊಡನೆ ಬಾ. ಪಾಂಡವರೊಡನೆ ಸೇರಿ ಸಂತೋಷದಿಂದ ಬಾಳುವಂತೆ ಬಾ ಪುತ್ರ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳು ತಾಯಿ. ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ. ಕುಮಾರ, ನಿನ್ನ ಹೆತ್ತ ತಾಯಿಯಾದ ನಾನೇ ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವೆನು. ಪಾಂಡವರಲ್ಲಿ ವೈರವನ್ನು ಕಡೆ ಅವರನ್ನು ಉಳಿಸು. ದಾನ ಮಾಡುಕಂದ. ಅಮ್ಮ, ನೀನು ವೀರಮಾತೆ, ನೀನೇ ಹೇಳು. ಹೊರದ ಆತನನ್ನು ತೊರೆಯುವುದು, ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ ತಾಯಿ? ಸರ್ವಲು ಆಗಲಾರದು. ಇದರಿಂದ ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳದಿಹರೆ. ನಾಳೆ ಹುಟ್ಟುವ ಮಕ್ಕಳು ಕರ್ಣನು ಇಂತಹ ನೀಚನೆಂದು ಜಪಿಸದಿರರೆ. ಇಂಥ ಸನ್ನಿವೇಶದಲ್ಲಿ ನೀನೇ ಹಿತಬೋಧನೆಯನ್ನು ಮಾಡುತ್ತಾಯಿ. ನಿಶ್ಚಯ ಕಂದ. ಪಾಂಡವರು ನಿನ್ನ ಸಹೋದರರಲ್ಲವೇ? ಅವರ ಕ್ಷೇಮವೇ ನಿನ್ನ ಕ್ಷೇಮವಲ್ಲವೇ? ನೀವಾರು ಜನರು, ಅದರಲ್ಲಿಯೂ ನೀನು ರಾಜ್ಯ ಭಾರ ಮಾಡುವುದನ್ನು ನಾನು ನನ್ನ ಕಣ್ತುಂಬ ನೋಡಿ ಸಂತೋಷ ಪಡಬಾರದು ಕರ್ಣ? ಅಮ್ಮ, ಇದುವರೆಗೂ ಆ ಪಾಂಡವರು ನನ್ನ ಸಹೋದರೆಂಬ ಭಾವನೆಯೇ ನನ್ನಲ್ಲಿ ಇರಲಿಲ್ಲ. ನೀನು ನಿಷ್ಕರಣೆಯಿಂದ ಬಿಸಾಡಿದ ಸೊಸೆಯು ಪೋಷಿಸುವರಿಲ್ಲದೆ ಒಣಗಿ ಹೋಗಿರುವುದಮ್ಮ. ಪುನಃ ಚಿಗುರುವುದೇನಮ್ಮ? ಮಮ ಪ್ರಾಣಾಮಿ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಇಂತಹ ಇವರಿಗೆ ಪಾಂಡವರಿಗೆ ಭಯ ಎಲ್ಲಿಹುದು ತಾಯಿ? ಬಿಡು ನಿನ್ನ ವ್ಯಥೆಯನ್ನು. ಲೋಕೈಕ ವೀರನಾದ ನೀನು ಆ ದುರ್ಯೋಧನನು ಪಾಂಡವರಲ್ಲಿ ದ್ವೇಷವಿಟ್ಟಿರುವಾಗ ನಾನು ಹೇಗೆ ತಾನೇ ನಿಶ್ಚಿಂತೆಯಿಂದಿರಲಿ? ಕುಮಾರ, ಪಾಂಡವರೊಡನೆ ಕೂಡಿ ಬಾಳುವ ಇಚ್ಛೆ ಇಲ್ಲದಿದ್ದರೆ ನಾನು ಯುದ್ಧದಲ್ಲಿ ಆದರೂ ಅಮ್ಮ, ಈ ಕರ್ಣನು ಅಂತಹ ನೀಚನಲ್ಲ ತಾಯಿ. ಪೌರುಷವಿರುವ ತನಕ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಣಿಯುವೆನು. ಆತನು ನನ್ನ ಮೇಲೆ ಇಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ದೈವ, ಪ್ರಪಂಚ, ಅಮ್ಮ, ಈ ಪ್ರಪಂಚವೆಲ್ಲ ನನ್ನನ್ನು ದೂಡಿ ಬಿಟ್ಟಿದ್ದಾಗ ಸೂತನ ಬಹುಮನ್ನಣೆಯಿಂದ ಆಧರಿಸಿ ತನ್ನ ಪ್ರಾಣದಂತೆ ಹೃದಯ ಸಖನಂತೆ ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಇಂತಹ ಸಮಯದಲ್ಲಿ ನೀ ವೀರ ಮಾತೆ ಆತನನ್ನು ತೊರೆದರೆ ಧರ್ಮವೇ ತಾಯಿ? ಸರ್ವಲು ಆಗಲಾರದು ತಾಯಿ. ಈ ಯುದ್ಧದಲ್ಲಿ ನಾನು ಪ್ರಮುಖನಾಗಲಾರೆ ತಾಯಿ. ಕುಮಾರ, ಹೋಗಲಿ. ನಾಳಿನ ಯುದ್ಧದಲ್ಲಿ ಪಾಂಡವರೇನಾದರೂ ಎದುರಾದರೆ ಅವ್ರನ್ನು ಕೊಲ್ಲಬೇಡ, ಅವ್ರನ್ನು ಉಳಿಸು ಕರ್ಣ. ಅಮ್ಮ, ಆಗಬಹುದು ತಾಯಿ. ಆದರೆ ಯಾರನ್ನಾದ್ರೂ ಬೇಕಾದ್ರೂ ಉಳಿಸುವೆನು. ಆ ನನ್ನ ಪರಮವೈರಿ ಎನಿಸಿದ ಅರ್ಜುನನನ್ನು ಮಾತ್ರ ಉಳಿಸಲಾರೆ ತಾಯಿ. ಏನೆಂದ ಮಗನೇ? ಹೌದು ತಾಯಿ. ಆತನೊಡನೆ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿ ನೋಡಿ ಸಂತೋಷ ಪಟ್ಟರೆ ಆಗ ನನ್ನ ಜನ್ಮವೇ ಸಾರ್ಥಕವಾಗುವುದು. ಅಮ್ಮ, ಈ
ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರು ಮಾತ್ರ ಉಳಿವರು ತಾಯಿ. ಕುಮಾರ, ಹೌದು ತಾಯಿ, ನನ್ನಿಂದ ನನ್ನಿಂದಲೇ ಅರ್ಜುನನ ಹತನಾದರು, ಕುಮಾರ, ಅರ್ಜುನನಿಂದ ನಾನೇ ಹತನಾದರು, ನಿನ್ಗೈವರು ಮಕ್ಕಳು ಉಳ್ದೇ ಉಳಿಯುವರು ತಾಯಿ. ಬಿಡು ನಿನ್ನ ವ್ಯತೆಯನ್ನು. ಅರ್ಜುನನ ಮೇಲೆ ಕಪ್ಪ ನಿನಗೆ ಇಷ್ಟೊಂದು ದ್ವೇಷ? ಅಮ್ಮ, ಆತನೊಡನೆ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿ ನೋಡಿ ಸಂತೋಷ ಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕವಾಗುವುದು. ಹೋಗ್ಲಿ ಬಿಡು ಮಗನೇ. ನಾನು ನಿನಗೆ ಹೆಚ್ಚಿಗೆ ತೊಂದರೆಗೊಳಿಸಲಾರೆ. ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆ. ಅದು ಏನು ಹೇಳು ತಾಯಿ, ನಡೆಸಿಕೊಡುವೆನು. ಸತ್ಯವಾಗಿಯೂ ನಡೆಸಿಕೊಡುವೆ ಮಗನೇ. ಅಮ್ಮ, ನಿನ್ನದೊಂದು ಮಾತನ್ನು ನಡೆಸಿಕೊಡಲಾಗದ ಕಡು ಪಾಪಿ ಎಂದು ಭಾವಿಸಿದೆ ತಾಯಿ. ಜನನಿ ನಿನ್ನ ಮಗನಿವನು ಉಸಿಯಾಡುವನೇ, ಜನನಿ ನಿನ್ನ ಮಗನಿವನು ಉಸಿಯಾಡುವನೇ, ಮಾತೆಯ ಮಾತಿಗೆ ಉಸಿಯಾಡಿದರೆ ಮೆಚ್ಚುವನೆ ಆ ಭಾಸ್ಕರನು, ಕುಮಾರ, ಮಾತೆಯ ಮಾತಿಗೆ ಉಸಿಯಾಡಿದರೆ ಮೆಚ್ಚುವನೆ ಆ ಭಾಸ್ಕರನು. ಎಂತಾದರೂ ಸರಿಯೇ ನಡೆಸುವೆನು ಈ ನಿನ್ನ ನುಡಿಯ, ಎಂತಾದರೂ ಸರಿಯೇ ನಡೆಸುವೆನು ಈ ನಿನ್ನ ನುಡಿಯ. ಧರ್ಮದಾಣೆ ಧರ್ಮ ಜನಾಣೆ ಈ ನಿನ್ನ ಪಾದ ಕಮಲದಾಣೆ ಜನನೀ. ಅಮ್ಮ, ತೊಟ್ಟ ಬಾಣವ ತೊಡಗಿರು ಎಡಗಿ ಕಟ್ಟ ಕಡೆಯ ತನಕ ಕರ ಮುಗಿದು ಬೇಡುವೆನು ಮನ್ನಿಸು ಮಾತೆ ನೀನು ಪ್ರಾಣ ಕನಕ. ತೊಟ್ಟ ಬಾಣವ ತೊಡಗಿರು ಎಡಗಿ ಕಟ್ಟ ಕಡೆಯ ತನಕ ಕರ ಮುಗಿದು ಬೇಡುವೆನು ಮನ್ನಿಸು ಮಾತೆ ನೀನು ಪ್ರಾಣ ಕನಕ. ಅನುಜಾತರಂ ಪೊರೆಯೈ ಕುವರ, ಅನುಜಾತರಂ ಪೊರೆಯೈ ಕುವರ, ಪಾಂಡವರಿಗೆ ನೀ ಸಹೋದರ. ಪಾಂಡವರಿಗೆ ನೀ ಸಹೋದರ, ಬೇಡುವೆ ಭಿಕ್ಷೆಯನ ಕೊಡು ನೀ ಅಭಿವಚನ. ಬೇಡುವೆ ಭಿಕ್ಷೆಯನ ಕೊಡು ನೀ ಅಭಿವಚನ, ಅಭಿವಚನ, ಅಭಿವಚನ. ಕುಮಾರ, ಅಮ್ಮ, ಆಯಸ್ಸಿದ್ದವರು ಎಲ್ಲಿಯಾದರೂ ಬದುಕೊಳ್ಳಲಿ, ಹೆತ್ತ ಹೊಟ್ಟೆಗೆ ಅದೇ ಸಂತೋಷ. ಕುಮಾರ, ನಾಳೆ ಯುದ್ಧರಂಗದಲ್ಲಿ ನಾಳಿನ ಯುದ್ಧರಂಗದಲ್ಲಿ ಯುದ್ಧ ಮಾಡುವಾಗ ಯುದ್ಧ ಮಾಡುವಾಗ ನಾಳೆ ಯುದ್ಧರಂಗದಲ್ಲಿ ಯುದ್ಧ ಮಾಡುವಾಗ ಯುದ್ಧ ಮಾಡುವಾಗ ತೊಟ್ಟ ಬಾಣವನ್ನು ಪುನಃ ತರಬೇಡ ಮಗನೇ. ಎಂತಹ ಮಾತನ್ನು ಕೇಳಿಬಿಟ್ಟೆಯ ತಾಯಿ. ಸುಯೋಧನ, ಈಗ ಈಗ ನೀನು ಗೆದ್ದೆ. ಅಷ್ಟ ದಿಕ್ಪಾಲಕರೇ, ಮನಮುನಿಗಳೇ, ಸೂರ್ಯಚಂದ್ರರೇ, ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು. ಇಂದ್ರನ ಮೋಸದಿಂದ ನನ್ನ ವಜ್ರ ಕವಚಗಳನ್ನು ಅಪಹರಿಸಿದನು. ಆತನ ದುರದೃಷ್ಟಕ್ಕೆ ವಿದುರನು ಸರ್ವೋತ್ತಮವಾದ ಬಿಲ್ಲನ್ನೇ ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಹೃದಯ ಸೇವನ್ನೇ ಕೊಂಡನು. ಆತನಾದರೂ ನನ್ನ ಹೆತ್ತ ತಾಯಿ, ಹೀಗಾಲಾದರೂ ನನ್ನ ಎತ್ತ ತಾಯಿ, ಮಗನೇ, ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಟ್ಟಳು.
ಪ್ರಪಂಚ, ದೈವ ಎಲ್ಲವೂ ಸಂಚು ಮಾಡಲಿ ಪೌರುಷ ವಿರೋಧ ತನಕ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಣಿವೆನು. ಉಳಿದಿದ್ದು ದೈವ ಇಚ್ಛೆ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು. ನಮಗೆ ಇನ್ನು ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ತಾಯಿ. ಅಮ್ಮ ಅಮ್ಮ ಕುಮಾರ, ನೀವು ಕೊಟ್ಟ ಭಾಷೆಯಲ್ಲಿ ಸಂದೇಹವಿಲ್ಲ ತಾನೆ? ಸಂದೇಹವಿಲ್ಲ ತಾಯಿ. ನಿನ್ನ ಎತ್ತ ಮಗನ ಮೇಲೆ ನಿನಗೆ ಸಂದೇಹವೇ ತಾಯಿ? ಎತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ, ಕಟ್ಟ ಕಡೆಯು ಸತ್ಯ ಧರ್ಮವನ್ನು ನಾ ಬಿಡನುಲ್ಲೆ, ಕಟ್ಟ ಕಡೆಯೋಳ್ ಕರ್ಮದಾದಿಗೆ ನಾ ಕಾಲಿಡನುಲ್ಲೆ. ಇದೋ ಕೊಡುವೆನು ಭಾಷೆಯನ್ನು ಜನನಿ, ಬಿಡು ಚಿಂತೆಯ ಜನನಿ. ಸಂದೇಹವ ಬಿಡು ಅಮ್ಮ, ಸಂದೇಹವ ಬಿಡು ಅಮ್ಮ. ಈ ಕರ್ಣನ ಭಾಷೆಯ ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ಹಿಡಿಯುವುದೊಂದೇ ಬಾಣದ ಗುರಿ, ತೊಡುವುದಿಲ್ಲ ನಾ ಮತ್ತೊಂದ. ಹಿಡಿಯುವುದೊಂದೇ ಬಾಣದ ಗುರಿ, ತೊಡುವುದಿಲ್ಲ ನಾ ಮತ್ತೊಂದ. ಮುಗಿಲೆ ಇಳಿದು ಬರಲಿ, ಈ ದರೆಯ ಬಿರಿದು ಬಿಡಲಿ. ಈ ಮುಗಿಲೆ ಇಳಿದು ಬರಲಿ, ಈ ದರೆಯ ಬಿರಿದು ಬಿಡಲಿ. ತಾಣೆ ತಪ್ಪೆ ನಮ್ಮ, ತಾಣ ಸತ್ಯವಮ್ಮ. ಬಿಡು ಚಿಂತೆಯ ಜನನಿ. ಅಮ್ಮ, ನಿನ್ನ ಸಂದೇಹವನ್ನು ಬಿಡು ತಾಯಿ. ನೀನಿನ್ನು ಹೋಗಿ ಬಾ ತಾಯಿ. ಅಮ್ಮ, ಸ್ವಲ್ಪ ಹೀಗೆ ಬಾ ತಾಯಿ. ಕುಮಾರ, ಎತ್ತ ತಾಯಿಯ ಪ್ರಥಮ ದರ್ಶನವು ಇನ್ನಾಯಿತು. ಪುನಃ ನಿನ್ನನ್ನು ನೋಡುವ ಭಾಗ್ಯ ಲಭಿಸುವುದೋ ಇಲ್ಲವೋ? ಕುಮಾರ, ಕೊನೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆ ತಾಯಿ. ಅದೇನು ಹೇಳು ಪುತ್ರ. ಅಮ್ಮ, ಈ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರಲ್ಲಿಯೂ ಹೇಳಬೇಡ ತಾಯಿ. ದೈವವಶ ನಾನು ಒಂದು ವೇಳೆ ಯುದ್ಧದಲ್ಲಿ ಮೃತನಾದರೆ ಸತ್ಯಸಂಧನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರ ಕ್ರಿಯೆಗೆ ಮಾಡಿಸಬೇಕೆಂದು ಕರವೊಡ್ಡು ಬೇಡುವೆನು ತಾಯಿ. ದೈವವೇ, ಇಂತಹ ಸಂಕಟ ನಾಶಗಳಿಂದ ಈ ಸಾಮ್ರಾಜ್ಯ ಉಳಿಯುವುದೇ ಆದರೆ ಅಂತಹ ಸಾಮ್ರಾಜ್ಯವೇ ಇಲ್ಲದೆ ನಾಶವಾಗಿ ಹೋಗಲಿ ಮಗನೇ, ನಾಶವಾಗಿ ಹೋಗಲಿ. ಮಗವನು ಯುಗದಿ ಕಾಣಲವುದೇ ಜನನಿ. ಅಮ್ಮ, ಮಗವನು ಯುಗದಿ ಕಾಣಲವುದೇ ಜನನಿ. ಬಗೆ ಬಗೆ ಯುಗನು ಬಗೆ ಬಗೆ ಯುಗದು ಕಣ್ಣೀರ ತರದೆ. ಅಮ್ಮ ಅಮ್ಮ ಓಡಿ ಬರುವೆಯ, ಅಮ್ಮ ಓಡಿ ಬರುವೆಯ. ಕಂದ ನಿನ್ನ ಮಗವನು ಈ ಯುಗದಿ ಕಾಣಲವುದೇ. ಕಂದ ನಿನ್ನ
ಯುದ್ಧದಲ್ಲಿ ದೈವಾನುಕೂಲ ಇಲ್ಲದವನು ಬದುಕಿದ್ದು ವ್ಯರ್ಥಕ. ನಾನೀಗಲೇ ಯುದ್ಧ ರಂಗಕ್ಕೆ ಹೋಗುವೆನು. ಪೌರುಷವಿರೋ ತನಕ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಣಿಯುವೆನು. ಹೇ ವಿಧಿ, ನಿನ್ನ ಲೀಲೆಯು ಅಗಣಿತವಾದದ್ದು. ಹೇ ವಿಧಿ, ವಿಧಾನ ನಾಟಕ ಬಲ್ಲವರು ಯಾರೋ, ಮಾನವ ಜೀವ ಮೌ ಅಂಧಕಾರ, ಎಲ್ಲ ಮಾಯೆ ಮಾಯಾ ಪ್ರಪಂಚ. ವಿಧಿಗೈದ ಮೋಸದಿಂದ ಗತಿ ನಾನ ಜಗದಿ, ವಿಧಿಗೈದ ಮೋಸದಿಂದ ಎನ್ನಯ ಬಾಳು ಕಣ್ಣೀರು ಜಗದಿ, ಎನ್ನಯ ಬಾಳು ಕಣ್ಣೀರು ಜಗದಿ, ಪಾಲಿಪನಾರೋ ಈ ಜಗದಯರೇ, ಪಾಲಿಪನಾರೋ ಈ ಜಗದಯರೇ. ಹೊಣೆಗಾಣಿಕೆಯ ಕರ್ಮದ ಬಂಧನ, ಕೊನೆಗಾಣಿಕೆಯ ಕರ್ಮದ ಬಂಧನ, ಯಾರಿಗೂ ಕಾಣದ ಅಂಧಕ ಕರೆನಾದೆ, ಯಾರಿಗೂ ಕಾಣದ ಅಂಧನ ಕೊರೆಯಾದೆ. ಗತಿ ನಾದೆ ಜಗದೇ, ವಿಧಿಗೈದ ಮೋಸದಿಂದ ಗತಿ ನಾದೆ ಜಗದೇ. ಉಳಿಸಿದೆ ಕಣ್ಣೀರ. ಪ್ರಾತಃ ಕಾಲದ ಉದಯಗೀತವು ಮೃತ್ಯುವಿನ ಕ್ರೋರ್ಸರಂತೆ ಕೇಳಿ ಬರ್ತಿರುವುದಲ್ಲ. ಇದರಿಂದ ನನ್ನ ಕುಮಾರನಿಗೆ ಯಾವ ಅಮಂಗಳ ಉಂಟಾಗುವುದು ಎನ್ನ ಕಾಣೆನೆ. ಅಮ್ಮ, ಇದೋ ತಾಯಿ, ನಮಸ್ಕರಿಸುವೆನು. ಬಾ ಪುತ್ರ, ನಾನು ನಿನ್ನ ಸಲುವಾಗಿ ಕಾತುಳಾಗಿದ್ದೆನು. ರಾತ್ರಿ ಎಲ್ಲವೂ ನಿದ್ರೆ ಇಲ್ಲ, ಬೆಳಕು ಹರಿಯುತ್ತಲೇ ದುರ್ನಿಮಿತ್ತ ಪರಂಪರೆಗಳು. ಬಾ, ನನ್ನ ಭದ್ರಹಸ್ತದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸುವೆನು. ದಯಾಮಯನೇ, ನನ್ನ ಕುಮಾರನಿಗೆ ಯಾವ ಅಮಂಗಳವೂ ಆಗದಿರಲಿ ದೇವ. ಅಮ್ಮ, ನಾನು ಈ ದಿನ ಯುದ್ಧಕ್ಕೆ ಹೊರಟಿರನು, ನನಗೆ ಆಶೀರ್ವದಿಸಿದ ಜನನಿ. ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ. ಯುದ್ಧಕ್ಕೆ ನಿನಗೆ ಆಜ್ಞೆಯನ್ನು ಕೊಟ್ಟವರಾರು? ಅಮ್ಮ, ಈ ನನ್ನ ಬಾಹುಗಳಲ್ಲಿ ಪೌರುಷವಿರುವವರೆಗೂ ಯುದ್ಧದ ಸಲುವಾಗಿ ಯಾರ ಆಜ್ಞೆಯನ್ನು ಬೇಡುವುದಿಲ್ಲ ತಾಯಿ. ಯುದ್ಧವು ಕ್ಷತ್ರಿಯನ ಧರ್ಮ. ಕುರುಕ್ಷೇತ್ರ ಯುದ್ಧದಲ್ಲಿ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗೆ ತಿಳಿಯದೆ ತಾಯಿ? ತಿಳಿದಿದ್ದೆನು, ಆದರೆ ಅದನ್ನು ಪಾಂಡವರನ್ನು ಹೆದರಿಸಲು ಹೂಡಿದ್ದ ಆಟವೆಂದು ನಂಬಿದೆನು. ನ್ಯಾಯ, ನೀತಿ, ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನು ಕೊಟ್ಟು ನೀನು ನಿಜವಾಗಿಯೂ ಯುದ್ಧವನ್ನು ಪ್ರಾರಂಭಿಸಿರುವೆ ಎಂದು ಮಾತ್ರ ನಾನು ತಿಳಿದಿರಲಿಲ್ಲ. ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ. ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ. ಅಮ್ಮ, ನನ್ನ ಮಾತನ್ನು ಕೇಳು. ಛಲವೇಕೆ ಕುರು ನದನ ಕುಮಾರ, ಛಲವೇಕೆ ಕುರು ನದನ, ನಿನ್ನ ಛಲದಾಗಿರೇ ಗದಿ ಕುರು ನದನ, ಛಲವೇಕೆ ಕುರು ನದನ. ಕುಮಾರ, ನನ್ನ ಮಾತನ್ನು ಕೇಳು ಪುತ್ರ. ಕೆಡುಗನಾಗಿಸಬೇಡ ಕುಮಾರ,
ಕುಮಾರ ಅಮ್ಮ ಸಾಧಿಸದಿರುವೆ ಪುತ್ರ ಅಮ್ಮ ಸಾಧಿಸದಿರುವೆ ರಣದೊಳು ವೀರ ಸಾಧಿಸದಿರುವೆ ರಣದೊಳು ವೀರ ಚಲಬೇಕೆ ಗುರುವಂದನ ನಿನ್ನ ಚಲನಾದಿಯೇ ಗದಿ ಗುರುವಂದನ ಚಲಬೇಕೆ ಕುವರ ಚಲಬೇಕೆ ತನಯ ಚಲಬೇಕೆ ಗುರುವಂದನ ಏ ಕಡು ನುಡಿಗಳನ್ನೇ ನುಡಿಯದಿರೋನೆ ಅಮ್ಮ ಏ ಕಡು ನುಡಿಗಳನ್ನೇ ನುಡಿಯದಿರೋನೆ ಸಾಗು ನಿನ್ನ ನೀತಿ ಬೋಧ ಕೇಳದ ಅಮ್ಮ ಸಾಗು ನಿನ್ನ ನೀತಿ ಬೋಧ ಕೇಳದ ಗುರುಪತಿಗೆ ಸಮನೆಯ ದರೆಯೊಳಗೆ ಅಯ್ಯಗೆ ಬಿಡು ಮಾತೆಯೇ ನಿನ್ನ ಪ್ರಿಯದಾದಿ ಕೋವರನು ಧೀಮಂತವರನು ಭಯವೇಗ ಬಿಡು ಮಾತೆಯೇ ವರಗಾಂಧಾರದ ವಂಶಜ ನಂದಿನಿ ವರಗಾಂಧಾರದ ವಂಶಜ ನಂದಿನಿ ಜಗತ್ತರ ಪಡೆದ ಮಹಾಜನನಿ ಅಮ್ಮ ಅಮ್ಮ ವರಗಾಂಧಾರದ ವಂಶಜ ನಂದಿನಿ ಶತಸುಧರ ಪಡೆದ ಮಹಾಜನನೇ ಅಮ್ಮ ವ್ಯಾಕುಲ ಪಡಲೇಕ ಬಿಡು ಮನದ ಚಿಂತೆ ವ್ಯಾಕುಲ ಪಡಲೇಕ ಬಿಡು ಮನದ ಚಿಂತೆ ಜಲದಂತ ಮಲ್ಲನ ಬಲವನು ಅರಿವೋ ಅಮ್ಮ ಜಲದಂಗ ಮಲ್ಲನ ಬಲವನು ಅರಿತು ಭಯಬೇಕ ಅಮ್ಮ ಭಯಬೇಕ ಬಿಡು ಮಾತೆಯೇ ಅಮ್ಮ ಈ ಅಪೌರುಷದ ಮಾತುಗಳನ್ನು ಕೇಳಿ ಬೇಸತ್ತಿರುವೆನು 100 ಜನ ವೀರಪುತ್ರನ ಹಳೆದ ಮಾತೆ ನೀನು ಒಂದಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಳಾಗುವುದೇ ಜನನಿ ಯುದ್ಧವು ಕ್ಷತ್ರಿಯನ ಧರ್ಮ ನಾನು ಆ ಧರ್ಮವನ್ನು ಪಾಲಿಸುತ್ತಿದ್ದೇನೆ ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರೆ ಕುಮಾರ ಅದನ್ನು ತಿಳಿಯಬೇಕೆಂಬ ಇಚ್ಛೆ ಇದ್ದರೆ ಪಾಂಡವರಿಗೆ ನ್ಯಾಯವಾಗಿ ಕೊಡಬೇಕಾಗಿರುವ ರಾಜ್ಯವನ್ನು ಕೊಟ್ಟು ಅವರೊಡನೆ ಸಂಧಿಗೆ ಸಮ್ಮತಿಸು ಅಮ್ಮ ಪಾಂಡವರು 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 ಮಾಡಿದ ಧರ್ಮ ಸಮ್ಮತ ಹೋದರೆ ಅಂತಹ ಧರ್ಮಕ್ಕೆ ಶತಾಧಿಕ ಧಿಕ್ಕಾರವಿರಲಿ ಕುಮಾರ ಹೆಂಡತಿಯ ಮಾನ ಭಾವನವನ್ನು ನೋಡುತ್ತಾ ಎದುರು ಕುಳಿತುಕೊಳ್ಳುವುದು ಕ್ಷತ್ರಿಯ ಧರ್ಮವಂತಿರಲಿ ಮಾನವ ಧರ್ಮವಂತೂ ಅಲ್ಲವೇ ಅಲ್ಲ ನನ್ನ ಹೆಂಡತಿ ಭಾನುಮತಿಗಾಗಲಿ ಅಥವಾ ನನ್ನ ಅರಮನೆ ಓರ್ವ ದೋಸೆಯ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆಯ ತಾಯಿ ಏನು ಮಾಡುತ್ತಿದ್ದೆ ಮಣಬಂಧವನ್ನು ಕಿತ್ತಳೆದು ಸಮಗ್ರ ಸೃಷ್ಟಿಯೇ ಪ್ರತಿಕಕ್ಷೆಯಾಗಿ ನಿಂತಿದ್ದರೂ ಲೆಕ್ಕಿಸದೆ ಆ ಅಪಮಾನಕ್ಕೆ ಪ್ರತಿಶೋಧವನ್ನು ವ್ಯಕ್ತಪಡಿಸುತ್ತಿದ್ದೆ ಆದರೆ ಆ ಧರ್ಮ ದುರಿಣರಾದ ಪಾಂಡವರು ಮಾಡಿದ್ದಾದರೂ ಏನು ಬಲ್ಲೆಯ ತಾಯಿ ಒಬ್ಬ ಹೇಡಿಯು ನಿಸ್ಸಹಾಯಕನು ಒಪ್ಪದಂತಹ ತಾಟಸ್ಥ್ಯ ಭಾವ ಅದಕ್ಕೆ ಅಮ್ಮ ಆ ಪಾಂಡವರ ಮೇಲೆ ಅಷ್ಟೊಂದು ಆಕ್ರೋಶ ಅವರು ಭರತ ವಂಶದ ಕಳಂಕ ಸ್ವರೂಪರು ಅವರನ್ನು ಸಮೂಲನವಾಗಿ ನಿರ್ಮೂಲನ ಮಾಡಿ ಶಂತನು ದುಷ್ಯಂತಾದಿ ನಮ್ಮ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ ಅದಕ್ಕಾಗಿ ಪಣದ ಬಂಧವನ್ನು ಕಿತ್ತದ್ದು ನಾನು ಅದರ ಸಲುವಾಗಿ ದೀಕ್ಷಾಬದ್ಧನಾಗಿರುವನು ನನ್ನನ್ನು ಆಶೀರ್ವದಿಸು ಜನನಿ ಇಂತಹ ಅಧರ್ಮ ಯುದ್ಧಕ್ಕೆ ನನ್ನ ಆಶೀರ್ವಾದ ಅಷ್ಟೊಂದು ಅಗತ್ಯವೇ ಅದನ್ನು ನೀನು ಹೊಂದಲಾರೆ ಹೊರಟು ಹೋಗು ಅಮ್ಮ ಮಾತೃವಾಕ್ಯವನ್ನು ತಿರಸ್ಕರಿಸಿದ ಅಪಮಾನವು ನನ್ನ ಬೋನಿಗೆ ಕಟ್ಟಿಟ್ಟ ಬುದ್ಧಿಯಾದರೂ ಲೆಕ್ಕಿಸದೆ ಆ ನನ್ನ ಶತ್ರು ಯುದ್ಧಕ್ಕಾಗಿ ಆಹ್ವಾನಿಸೇ ಬಿಡುತ್ತೇನೆ ನೀನು ಆಹ್ವಾನಿಸಿದ ನಿನ್ನ ಶತ್ರುವನ್ನಲ್ಲ ನಿನ್ನ ಮೃತ್ಯುವನ್ನು ಅಮ್ಮ ಹಸ್ತಿರಾವತಿ ರತ್ನ ಸಿಂಹಾಸನವು ರಕ್ತದ ಮಡುವು
ನೋವಿನಲ್ಲಿ ಮುಳುಗಿ ಹೋಗುವುದು. ಹೋಗಲಿ. ಹಸ್ತಿನಾವತಿಯ ಬದಿಯಲ್ಲಿ ಹರಿತಿರುವ ಗಂಗಾ ನದಿಯು ಕೆನ್ನೀರ ಕಾಲುವೆಯಾಗಿ ಹರಿಯುವುದು. ಹರಿಯಲಿ. ಹಸ್ತಿನಾವತಿ ಸುಮಂಗಲಿಯರು ತಮ್ಮ ತಮ್ಮ ಮಾಂಗಲ್ಯಗಳನ್ನು ಕೈಲಿ ಹಿಡಿದು ನಿಲ್ಲುವರು. ನಿಲ್ಲಲಿ. ನೀನೇನು ಮಾನವನೋ ಅಥವಾ ದಾನವನೋ? ಅಮ್ಮ, ನಾನು ಈ ಕ್ಷಣದಿಂದ ಮಾನವನಲ್ಲ ತಾಯಿ, ಮಾನವರುವುದು ಮಹಾದುರ್ಧಾನವ. ಕುಮಾರ. ಅಮ್ಮ. ಓಹೋ, ನೀನು ದಾನವನಾದಿ ಎಂದ ಮೇಲೆ ನಡೆಯಬೇಕಾದ್ದೆಲ್ಲವೂ ನಡೆದೇ ತೀರಬೇಕು. ಬಾ ಪುತ್ರ, ನನ್ನ ಎದುರಿನಲ್ಲಿ ಕುಳಿತುಕೋ. ಅಮ್ಮ. ಹೋಗು ಪುತ್ರ. ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವು ಖಂಡಿತ. ಯಥೋ ಧರ್ಮಸ್ತಥೋ ಜಯ, ಯಥೋ ಧರ್ಮಸ್ತಥೋ ಜಯ, ಯಥೋ ಧರ್ಮಸ್ತಥೋ ಜಯ. ಯಥೋ ಧರ್ಮಸ್ತಥೋ ಜಯ, ಯಥೋ ಧರ್ಮಸ್ತಥೋ ಜಯ. ಹೌದು, ಧರ್ಮಕ್ಕೆ ಜಯವಾಗಲೇಬೇಕು. ಕಾಲೋಚಿತವಾದ ಕ್ಷತ್ರಿಯ ಧರ್ಮಕ್ಕಾಗಿ ಹೊರಬಂದವನು ಕೆತ್ತರಿಸಿದು ರಣಕಂಕಣವು ಕಟ್ಟಿರುವ ಈ ಜಲದೋ ದುರ್ಯೋಧನ ಜಯವಾಗಲೇಬೇಕು. ಇನ್ನು ಸಾವಕಾಶ ಬೇಕೆ? ಆರಾಡನೆ ನಮ್ಮ ಸರ್ಪ ಲಾಂಛನ. ಇಂದಿನ ಮಂಗಳದ ಮುಂಬಳಗೆ ನಾಳಿನ ಆ ಪಾಂಡವರ ಅಮಂಗಳಕ್ಕೆ ನಾಂದಿ ನಾಂದಿ ನಾಂದಿ. ಹೃದಯ ಸಂತಾಪವು ಮೇರೆ ಮೇರಿ ಮಗದಳು ಬಳಗವ ಬಳೆಯಲಿ ಮಗದಳು ಬಳಗವ ಬಳೆಯಲಿ ಕೋಳಿಗಳಾಡುವ ಅರಸನು ಕೈದನು ಕೋಳಿಗಳಾಡುವ ಅರಸನು ಕೈದನು ಹೃದಯ ಸಂತಾಪವು ಮೇರೆ ಮೇರೆ ಮಗದಳು ಬಳಗವ ಬಳೆಯಲಿ ಮಗದಳು ಬಳಗವ ಬಳೆಯಲಿ ಮಗದಳು ಬಳಗವ ಮಗದಳು ಬಳಗವ ಬಳೆಯಲಿ ಕೋಳಿಗಳಾಡುತ್ತ ಅರಸನು ಕೈದನು ಕೋಳಿಗಳಾಡುವ ಅರಸನು ಕೈದನು ಹೃದಯ ಸಂತಾಪ
ಯುದ್ಧವು ತರುವಾಗಿ ಭೀಷ್ಮನು ಪರಾಜಿತನಾದನು. ನನ್ನ ಹೃದಯದ ಸೂರ್ಯನು ಭಾವಿಸುವನೆಂದು ಕಲಿದಿದ್ದನು. ಆದರೆ ದ್ರೋಣನ ಚಕ್ರವನ್ನು ನೋಡಿ ನನಗೆ ಆಸೆಯು ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸಹ ದ್ರೋಣಾಚಾರ್ಯ ದಂಗಾಯಾಗಿ ನಿಂತಿರುವಾಗ ಅವನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾನು ಪ್ರಯತ್ನಿಸಿ ವಿಫಲನಾಗಿ ಹಿಂತಿರುಗಿದೆನು. ಭೀಮಸೇನ, ಕೃಷ್ಣ ಅರ್ಜುನರಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ವಿವಾಹ ಪದ್ಧತಿಯನ್ನು ಅರಿತಿದ್ದನು. ಅಗ್ರಜ, ಕೃಷ್ಣಾರ್ಜುನರು ಬೇರೆ ಪದದೊಡೆಯಲ್ಲಿ ಸಂಸತ್ತೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂತಿರುವ ಪ್ರಮೇಯವೇ ಇಲ್ಲ. ಭೀಮ, ಹಾಗಾದರೆ ನನ್ನ ಉಪಾಯವೇನು? ಜಾಗ್ರತೆಯಾಗಿ ಇದಕ್ಕೆ ಏನಾದರೂ ಒಂದು ಚಿಂತೆ ಉಪಾಯವನ್ನು ಯೋಚಿಸಲೇ, ಇಲ್ಲವಾದರೆ ಅಪಾಜಯ ಖಂಡಿತ. ನಿಮ್ಮ ಕೈಯಲ್ಲಿ ಗದೆ ಇರುವಾಗ, ಪೂಜ್ಯ ತಂದೆ ಕಪಿಧ್ವಜು ಯುದ್ಧ ಭೂಮಿಯಲ್ಲಿ ಹಾರಾಡ್ತಿರುವಾಗ ಪಾಂಡವರಿಗೆ ಅಪಜಯವೇ ದೊಡ್ಡಪ್ಪ? ಈಗ ನಮಗೆ ಎದುರುವಂತ ಕಷ್ಟವೇ ದೊಡ್ಡಪ್ಪ. ಕುಮಾರ, ದ್ರೋಣ ಚಕ್ರವನ್ನು ಭೇದಿಸುವ ಶಕ್ತಿ ನನಗಿಲ್ಲ. ದ್ರೋಣನ ಚಕ್ರವನ್ನು ನೋಡಿ ನನಗೆ ಆಸೆಯಾಗಿ ಭಂಗವಾಯಿತು. ದೊಡ್ಡಪ್ಪ, ಚಿಂತೆಯ ತಡ ಮಾಡದೆ ಚಿಂತೆಯ ತಡ ಮಾಡದೆ ಅಭಯ ಬಾಬು, ನೀನು ನಮ್ಮ ವಂಶದ ಸ್ವರೂಪನು. ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸಿದೆ. ಆದರೆ ಈ ಕಾರ್ಯವು ನಿನ್ನಿಂದ ನಾನು ಚಿಕ್ಕವನಿ ರೀತಿ ಮಾತಾಡ್ತಿರ್ವಿಯ ಈ ನಿನ್ನ ಕಣ್ಮುಂದೆ ನಿಂತಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗೆ ಜೀವ ಜ್ಯೋತಿಯು ಚಿಕ್ಕದಲ್ಲ. ನಾನು ತಾಯಿ ಗರ್ಭದಲ್ಲಿರುವುದಲ್ಲೇ ಈ ಪದ್ಧತಿಯನ್ನು ಕಲ್ತಿರುವೆನು. ಅದಕ್ಕೀಗ ಅನುಮತಿ ಸಿಕ್ಕಿರುವುದು. ಅದನ್ನು ವ್ಯಕ್ತ ಮಾಡಬಾರ್ದಂದೆ. ಆಗ ತಿಳಿವರಿ ಪಾರ್ಥನ ಮಗನು, ಪಾರ್ಥನ ಕೀರ್ತಿಶಾಲಿ ಎಂಬುದನ್ನು. ಅಗ್ರಜ, ಅನಿರೀಕ್ಷಿತವಾಗಿ ಒದಗಿ ಬಂದ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ. ಅಭಿಮನ್ಯು ಪ್ರಾರ್ಥನೆಗೆ ಆಜ್ಞೆಯನ್ನು ಕೊಡು. ಕುಮಾರನು ಚಕ್ರವ್ಯೂಹವನ್ನು ಭೇದಿಸಿದೊಡನೆ ನಮ್ಮ ಸೈನ್ಯವೆಲ್ಲ ತೆಗೆದುಕೊಂಡು ಅವನು ಸಹಾಯವಾಗಿ ನಿಲ್ಲುವೆನು. ಅವನು ಭೇದಿಸಿದೊಡನೆ ನಾವೆಲ್ಲರೂ ಒಳಗೆ ನುಗ್ಗಿ ಅವನು ಚಿನ್ನ ಭಿನ್ನವಾಗಿ ಮಾಡಿ ಬರುವೆವು. ಭೀಮಸೇನ, ನಿನ್ನ ಇಚ್ಛೆದಂತೆ ಆಗಲಿ. ಈ ಧನಂಜಯನ ಪ್ರಾಣ ಪದಕವು ನಿನ್ನ ಕೈಯಲ್ಲಿವೆ. ಅಚ್ಚಳೆಯದೆ ಅವನನ್ನು ಸೇರಲಿ. ಕುಮಾರ, ದ್ರೋಣನ ಚಕ್ರವ್ಯೂಹ ನೋಡಿ ನಿನ್ನ ಪಾಲಿಗೆ ಪುಷ್ಪವಾಗಲಿ. ದೊಡ್ಡಪ್ಪ, ನಿಮ್ಮೆಲ್ಲ ಹಾಸ್ಯವಾದವು ನನ್ನನ್ನು ಹೊಟ್ಟೆ ಕಾವುತ್ತದೆ, ಕಾಪಾಡಲಿ. ನನಗೆ ಭಯವಿರುವುದು. ನಡೆ ಅಭಿಮನ್ಯು, ಹೋಗೋಣ. ದೊಡ್ಡಪ್ಪ, ಬಾವಾ.